ಹಾದಿ ಬೀದ್ಯಾಗ ನಮ್ಮ ಶಟ್ಟರಾಡೋದು ಪಟ್ಟಣ ಸಾಲ್ಯಾಗ ಹಾರೂರ ಚೆನ್ನಮ್ಮಗ ಹವಳದ ಕೈ ಕಟ್ಟ ಭಾರತ ಬೆಳದಿಂಗಳ ಅಂತ ಹಾಡ್ತಿದ್ರಲ್ಲ ತಾಯಂದ್ರೆ ಯಾರು ಹಾಡೋದು ಇವನ್ನೆಲ್ಲ ನೀವು ಮರ್ತೀರಿ ಅಂದ್ರೆ ಉಳಿಸೋದು ಯಾರು ಅದನ್ನ ಬಹಳ ಚಂದ ಇತ್ತದೆಲ್ಲ ಮಳೆ ಬರ್ಲಿಲ್ಲ ಅಂದ್ಕೂಲೆ ನಾವು ಶಾಲೆಯಿಂದ ಬರೋರು ಸಾಲಿ ಬಿಟ್ಟು ಸರ್ವತ್ತಾತು ಮಂಗ್ಯ ಬಂದು ಬಾಳೊತ್ತಾತು ಅಂತ ಹಾಡ್ಕೊಂತ ಬರೋರು ನಾವು ಪಾಟಿ ಮ್ಯಾಲಿ ಪಾಟಿ ನಮ್ ಸಾಲಿ ಸೂಟಿ ಪಾಟಿ ಮ್ಯಾಲಿ ಪಾಟಿ ನಮ್ ಸಾಲಿ ಸೂಟಿ ಅಂತ ಹಾಡವ್ರು ಮಂಗ್ಯ ಬಂದಿತ್ತಿಲ್ಲೋ ಮಂಗ್ಯ ಬಂದು ಸಾಲಿ ಬಿಟ್ಟು ಸರ್ವತ್ತಾತು ಮಂಗ್ಯ ಬಂದು ಬಾಳೊತ್ತಾತು ಅಂತ ಹೇಳಿ ಹಾಡ್ಕೊಂತ ಹೋಗವ್ರು ಏನ್ ಚಂದ ಇತ್ತದ ಅಂದ್ರ ಮಂಗ್ಯ ಬಂತಂದ್ರ ಹೊಳೆ ಮಂಗ್ಯ ಊರ್ ಬಿಟ್ಟು ಹೋಗುತ್ತಕ ನಾವು ಹುಡುಗರೆಲ್ಲ ಕೈಯಾಗ ಬೆಣ್ಣಿ ರೊಟ್ಟಿ ಹಿಡ್ಕೊಂಡು ಗೇರ್ ಮಂಗನ್ನ ಕುಂಬಿ ಜಿಯನ್ನ ನಮ್ಮ ಮನೆಗೂ ಬಾರನ್ನ ಬೆಣ್ಣಿ ರೊಟ್ಟಿ ತಿನ್ನನ್ನ ಅಂತ ಹೇಳಿ ಮನುಷ್ಯರಿಗೆ ಅಲ್ರಿ ಮಂಗ್ಯಾಗ ಬೆಣ್ಣಿ ರೊಟ್ಟಿ ಕೊಟ್ಟಂತ ಸಂಸ್ಕೃತಿ ನಮ್ ದೇಶದ ಇವತ್ತು ಮನೆಗೆ ಭಿಕ್ಷಾ ಕೇಳ್ಕೊಂಡ್ ಬಂದವ್ರಿಗೆ ನೀವು ತಿನ್ನಾಕ ಇರ್ಲಾರ್ದಂತ ಹಾಳಾಗಿದ್ದ ಆಹಾರ ಕೊಡ್ತೀರಲ್ಲ ಅದು ತಪ್ಪದ ತಾಯಂದ್ರೆ ಮಂಗ್ಯಾಗ ಬೆಣ್ಣಿ ತಿನ್ಸಿದವ್ರು ನಾವುಗಳು ಬಂದಂತಹ ಜೀವಂತ ದೇಹಕ್ಕ ನಾವು ಉಣ್ಣುದ್ರಾಗ ಒಂದಿಷ್ಟು ಕೊಟ್ರ ಎಷ್ಟು ಖುಷಿ ಇರ್ತದ ದೇವ್ರ ಖುಷಿ ಆಗ್ತಾರ ಅಂತ ನಿಮ್ಗೆ ಹೇಳಿ ಮಳೆ ಬರ್ಲಿಲ್ಲ ಬರ್ತಿದ್ದ ಒಬ್ಬವ ಒಂದು ಹಂಚು ತಿಳ್ಕೊಂಡು ಹಂಚಿಂದ ಉಲ್ಟಾ ಹಾಕೊಂಡು ಅದ್ರಾಗ ಅರಳು ಚುಚ್ಕೊಂಡು ಅದ್ರಾಗ ಒಂದಿಟ್ಟು ಹುಲ್ಲು ಚುಚ್ಕೊಂಡು ಬರವ ಏನದು ಬಂದು ಯಾರು ಏನು ಬರ್ತಿದ್ರಲ್ಲ ಯಾರವ್ರು ಮಳೆ ಆಗ್ಲಿಲ್ಲ ಅಂತ ಬರ್ತಿದ್ರಲ್ಲಿ ಗುರ್ಜೆ ಎಲ್ಲಾಡಿ ಬಂದೆ ಹಳ್ಳ ಕೊಳ್ಳ ತಿರುಗಾಡಿ ಬಂದೆ ಕಾರ ಮಳೆಯ ಕಪಾಟ ಮಳೆಯ ಸುರಿ ಮಳೆಯ ಬಣ್ಣ ಕೊಡ್ತೀನಿ ಬಾ ಮಳೆಯ ಸುಣ್ಣ ಕೊಡ್ತೀನಿ ಸುರಿ ಮಳೆಯ ಏನ್ ಚಂದ ಇರ್ತದು ಎಲ್ಲಿ ಹೋಗ್ತಿದ್ರು ಬಾಲ್ಯ ಅಂತ ಒಂದು ಸಾರಿ ಇದನ್ನೆಲ್ಲ ಕೇಳ್ಕೊಂಡು ಮ್ಯಾಲ ನಮ್ ತಾಯಂದ್ರಿಗೆ ಲಾಲಿ ಹಾಡು ಅಂತ ಹೇಳ್ಬೇಕಂದ್ಕೂಲೇನ ಆಗಲೇ ನಮ್ಮ ಶಂಭು ಬಡಗಾರ್ ಸಾಹೇಬರು ಬಂದಿದ್ರಲ್ಲ ಅವ್ರು ಹೇಳ್ತಿದ್ರು ಒಂದ ಲಾಲಿ ಹಾಡು ಬರ್ತದಂತ್ರಿ ತಾಯಂದ್ರಿಗೆ ಈಗ ಯಾವ ಲಾಲಿ ಹಾಡ್ರಿ ಅದು ಬಾರ ಗುಬ್ಬಿ ಚೂ ಅಂದ್ ಬಿಟ್ರ ಮಗ ಮಲ್ಕೊಳಂಗಿಲ್ರಿ ಮಲಗಿನ ಮಗು ಗಬಕ್ಕನ ಹೇಳ್ತದಂತ ಏನಾತ ಅಂತ ಹೇಳಿ ಏನ್ ಚಂದ ಇತ್ತ ಅವಾಗೆಲ್ಲ ನೀವೆಲ್ಲ ತಾಯಂದ್ರ ಹಾಡ ಹಾಡಿದ್ರಿ ನಮ್ಮನ್ನು ಮಲಗಿಸ್ತಿದ್ರಿ ಇವತ್ತು ಹಾಡವ್ರೇ ಇಲ್ಲ ಮಕ್ಕಳು ಆ ಶಾಂತ ಮನಸ್ಸಿನ ಮಕ್ಕಳು ಹುಟ್ಟೋಳ್ರಾಗ ಎಂತ ಚಂದ ಬಂಗಾರ ತೊಟ್ಟಿಲ್ಕ ಬೆಳ್ಳಿಯ ಎಳಿಹಗ ಬಂಗಾರ ತೊಟ್ಟಿಲಕ ಬೆಳ್ಳಿಯ ಎಳಿಹಗ ಸುಂದರ ಶ್ರೀಕೃಷ್ಣನ ಚಂದಾಗಿ ತೂಗಿರೆ ಜೋ ಸುಂದರ ಶ್ರೀಕೃಷ್ಣಗ ಚಂದಾಗಿ ತೂಗಿರೆ ಜೋ ಕಂಚಿನ ಬಟಲ್ದಾಗ ಮಿಂಚೆನ್ನಿ ಇಟ್ಟುಕೊಂಡ ತಿಕ್ಕಿ ಎರೆವಾಗ ಬಿಕ್ಕಿ ಅಳತಾನ ಜೋ ತಿಕ್ಕಿ ಎರೆವಾಗ ಬಿಕ್ಕಿ ಅಳತಾನ ಜೋ ಯಾಕಂದ್ರಿ ಯಾಕೆ ಮಕ್ಕಳಲ್ಲ ಮಗ ಸುಮ್ಮ ಮಲ್ಕೊತಿತ್ತು ತಾಯಂದ್ರೆ ಇಂಥ ಲಾಲಿ ಹಾಡುಗಳನ್ನ ಕಲಿಸ್ರಿ ಎಷ್ಟು ಚಂದ ಇರ್ತದ ಬದುಕು ಅನ್ನುವಂತ ಮಾತನ್ನು ಹೇಳಿ ಇನ್ನ ಅಲ್ಲಿ ನಮ್ಮ ಯಜಮಾನ್ರೆಲ್ಲರೂ ಇದಾರ ಅವಾಗ ಎತ್ಗಳಿಗೆ ದನಗಳಿಗೆ ಕಾಲ್ಬ್ಯಾನಿ ಬಾಯಿಬ್ಯಾನಿ ಬರ್ತಿತ್ತು ದನದ ಡಾಕ್ಟ್ರು ಇರ್ಲಿಲ್ಲ ಎಲ್ಲಿ ವೆಟರ್ನರಿ ಹಾಸ್ಪಿಟಲ್ ಇರ್ಲಿಲ್ರಿ ಅವಾಗ ಎಲ್ಲೆಲ್ಲಿ ಇಂತಹ ದೇವ್ರು ಇರ್ತಾರ ಅಲ್ಲಿ ಬಂದು ಪ್ರಸಾದ ಹಚ್ಕೊಂಡು ಹೋಗ್ತಿದ್ರು ನಮ್ಮ ಭಾಗದಾಗ ಜಾಯವಾಡಿಗೆ ಮುತ್ಯಾಗ ಅಂತೇಳಿ ಬಂದು ಪ್ರಸಾದ ಹಚ್ಕೊಂಡು ಹೋಗ್ತಿದ್ರು ಬಂದು ಕಾಲ್ಬ್ಯಾನಿ ಬಾಯಿಬಾನಿ ಹೋಗ್ಬಿಡ್ತಿದ್ವು ರೀ ಆದ್ರ ಕಾಲ್ಬ್ಯಾನಿ ಬಾಯಿಬಾನಿ ಬಂದಾಗ ನಮ್ಮ ಹಳ್ಳಿ ರೈತ ಒಬ್ಬ ಬರ್ತಿದ್ದ ದೀಪಾವಳಿ ಹಬ್ಬದಾಗ ಒಂದ್ ಹಂಸಿ ಹುಲ್ಲಿನ ನಾಗಪ್ಪನ ಮಾಡ್ಕೊಂಡ್ ಬರ್ತಿದ್ದವ ಆ ಹೆಡಿ ಒಳಗ್ ಒಂದು ಪಂಕ್ತಿ ಇಟ್ಕೊಂಡು ಎಲ್ಲೆಲ್ಲಿ ಎತ್ಗಳು ಕಟ್ಟೇವಿ ದನಗಳು ಕಟ್ಟೇವಿ ಅಲ್ಲಿ ಬಂದು ಪೀಡ ತೆಗಿತಿದ್ದವ ಹಂಡಾಕಳ ಬಂಡಾಕಳ ಗುಡ್ದಾಗ ಹೋಗಿ ಮೇದಿರ್ಬೇಕು ಮಡ್ಯಾಗ ಬಂದು ಇದಿರ್ಬೇಕು ಮಾರ್ ಹುಲ್ಲಿಗೆ ಜೋರ್ ಹಾಲಿಗೆ ಕೆನಿ ಮೊಸರಿಗೆ ಗಮ್ ತುಪ್ಪಕ್ಕ ಬಳ ರೊಕ್ಕ ಅಂಟಿಗೋ ಪಂಟಿಗೋ ಎಣ್ಣೆ ರೊಟ್ಟಿ ಗಾನ್ಗೋ ರೊಟ್ಟಿ ಬುತ್ತಿ ಜಾನ್ಗೋ ನಿಮ್ ಎತ್ತಿನ ಪೀಡ ಹೊಳೆ ಹಚ್ಚಿಗೋ ನಿಮ್ಮ ಆಕಳ ಪೀಡ ಹೊಳೆ ಹಚ್ಚಿಗೋ ಅಂತ ಹೇಳಿ ಪೀಡಾ ತಗಲ್ ಹೋಗಿದ್ದ ಎಲ್ಲಿ ಹೋದ ಪೀಡಾ ತೆಗ್ಯಾವ ಒಂದು ಸಾರಿ ನಮಗೆಲ್ಲ ಆಶ್ಚರ್ಯ ಆಗ್ಬಿಡ್ತಾರೆ ಎಲ್ರಿ ಅದು ಸಣ್ಣ ಮಕ್ಕಳು ಅಳ್ತಿದ್ದು ಅಳು ಮಕ್ಕಳನ್ನ ಸಮಾಧಾನ ಮಾಡ್ಬೇಕಲ್ಲ ತಾಯಿ ಆಕಿ ಹೆಂಗ್ ಸಮಾಧಾನ ಮಾಡ್ತಿದ್ರು ಅಂದ್ರೆ ನಿನಗೆ ಅದನ್ನ ತಂದು ಕೊಡ್ತೀನಿ ಇದನ್ನ ತಂದು ಕೊಡ್ತೀನಿ ಅಪ್ಪ ಅಂತ ಹೇಳ್ತಿದ್ರು ಏನದು ಅಳುಗಾಡ ನನ್ನ ಕಂದಾನ ಜಾತ್ರೆಗೆ ಹೋಗಿ ಬರ್ತೀನಿ
ಜಾತ್ರೆಗೆ ಹೋಗಿ ಬರ್ತೀನಿ, ಬೆಂಡು ಬೆತ್ತಸ ತರ್ತೀನಿ, ಅಳಗಾಡ ನನ್ನ ತಂದಾನ ಮಜ್ಜಿಗೆ ಮಾರಿ ಬರ್ತೀನಿ, ಮಜ್ಜಿಗೆ ಮಾರಿ ಬರ್ತೀನಿ, ಗೆಜ್ಜಿ ಹುಡುಗರ ತರ್ತೀನಿ, ಅಳಗಾಡ ನನ್ನ ತಂದಾನ ಮೊಸರು ಮಾರಿ ಬರ್ತೀನಿ, ಮೊಸರು ಮಾರಿ ಬರ್ತೀನಿ, ಹಸಿರಂಗಿ ತರ್ತೀನಿ, ಅಳಗಾಡ ನನ್ನ ಕಂದಾನ ಜಾತ್ರೆಗೆ ಹೋಗಿ ಬರ್ತೀನಿ. ಏನ್ ಚಂದ, ಕೊಡಿಸ್ಲಿಲ್ಲ ಬಿಡ್ಲಿಲ್ಲ, ಮಗುಗೆ ಸಮಾಧಾನ ಮಾಡ್ತಿದ್ರು. ಇದು ನಮ್ಮ ತಾಯಂದ್ರ ಸಂಸ್ಕೃತಿ ಅಂತ ಈ ಸಂದರ್ಭದೊಳಗ ನಾ ಬಹಳ ಪ್ರೀತಿಯಿಂದ ನಿಮ್ ಜೊತೆಗೆ ಮಾತಾಡಿ, ಬಹಳಷ್ಟು ಮಾತಾಡುಗಳು ಇದಾವೆ. ಸಾಕು ಸಮಯ, ಇವತ್ತು ನಾನು ಬಹಳಷ್ಟು ಸಮಯ ತಗೊಂಡಿದ್ದೇವೆ ಅನ್ನುವಂತ ಮಾತನ್ನ